ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಎಗ್ ರೋಲ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ಎಲ್ಲ ತರಕಾರಿ ಇರುತ್ತೆ, ಮೊಟ್ಟೆ, ಚಪಾತಿ ಎಲ್ಲ ಇರುತ್ತೆ. ಹೆಲ್ದಿ ಕೂಡ ಹೌದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ನೋಡ್ಕೊಂಡು ಬರೋಣ. ಒಂದು ಅರ್ಧ ಈರುಳ್ಳಿನ ನಾನು ಈ ಥರ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಸೌತೆಕಾಯಿನ ಈ ಥರ ಹೆರಚಿಟ್ಕೊಂಡಿದ್ದೀನಿ. ಕ್ಯಾಬೇಜು ಅದನ್ನು ಕೂಡ ನಾನು ಹೆರಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕ್ಯಾರೆಟ್ನೂ ಕೂಡ ಹೆರಚಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ ನಾನು. ಮೆಣಸಿನ ಪುಡಿ, ಟೊಮೆಟೊ ಸಾಸ್, ಉಪ್ಪು, ಮೊಟ್ಟೆ. ಇವಾಗ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಒಂದು ಗ್ಯಾಸ್ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಹೀಟ್ ಮಾಡೋಕ್ಕೆ ಇಟ್ಟೀನಿ ನಾನು. ಬಿಸಿ ಆಗಲಿ ಅದು. ಇವಾಗ ಒಂದು ಬಟ್ಲಿಗೆ ನಾನು ಒಂದು ಮೊಟ್ಟೆನ ಒಡೆದು ಹಾಕಿಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ ಪುಡಿ, ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ಅದನ್ನು ನಾನು. ನೀವು ಮಕ್ಕಳಿಗೆ ಸಾಯಂಕಾಲ ಸ್ನ್ಯಾಕ್ ಅದಕ್ಕೆ ಕೊಡ್ಬೋದು ರೀ, ಇಲ್ಲ ಟಿಫನ್ ಬಾಕ್ಸಿಗೆ ಕೂಡ ನೀವು ಕೊಟ್ಟು ಕಳಿಸ್ಬೋದು. ತುಂಬ ಹೊತ್ತಾದರೆ ಚೆನ್ನಾಗಿರುತ್ತೆ. ಇದು ಮಕ್ಕಳು ಇಷ್ಟಪಟ್ಟೆ ತಿಂತಾರೆ. ಎಲ್ಲ ತರಕಾರಿ ಇರುತ್ತೆ. ನೀವು ಮನೇಲಿ ಯಾವ ತರಕಾರಿ ಇದೆ ಅದನ್ನು ಹಾಕಿ ಕೊಡ್ಬೋದು. ಇದೇ ತರಕಾರಿ ಅಂತ ಏನಿಲ್ಲ. ಮನೇಲಿ ಬೀಟ್ರೂಟು ಅದು ಇದು ಯಾವುದಿರುತ್ತೆ ನೋಡಿರಿ, ನೀವು ಆ ತರಕಾರಿನ ಬಳಸ್ಕೊಂಡು ಇದನ್ನು ಮಾಡಿಕೊಡ್ಬೋದು ರೀ. ತುಂಬ ಹೆಲ್ದಿ ಇದು. ಇವಾಗ ಪ್ಯಾನ್ ಬಿಸಿ ಆಗೈತೆ ರೀ. ಅದಕ್ಕೆ ಒಂದು ಸ್ಪೂನಷ್ಟು ನಾನು ಎಣ್ಣೆ ಹಾಕಿ ಅದನ್ನು ಪ್ಯಾನ್ ಫುಲ್ಲೆಲ್ಲ ಸ್ಪ್ರೆಡ್ ಮಾಡ್ಕೊತೀನಿ ರೀ ನಾನು. ಸ್ಪ್ರೆಡ್ ಮಾಡಿಕೊಂಡು ಇವಾಗ ಅದಕ್ಕೆ ನಾನು ಬಟ್ಲಿಂದ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಮೊಟ್ಟೆ, ಮೆಣಸಿನ ಪುಡಿ, ಉಪ್ಪು, ಕೊತ್ತಂಬರಿ ಹಾಕಿ ಅದನ್ನೇ ಇದಕ್ಕೆ ಹಾಕ್ಕೊಳ್ಳೋಣ ರೀ. ಇವಾಗ ಹಾಕ್ಕೊಂಡು ಪ್ಯಾನ್ ಪೂರ್ತಿನೂ ಸ್ಪ್ರೆಡ್ ಮಾಡ್ಕೊಳ್ಳೋಣ ರೀ. ಅದನ್ನು ಈ ಥರ ಸ್ಪ್ರೆಡ್ ಮಾಡಿಕೊಂಡು ಮೇಲ್ಗಡೆ ಚಪಾತಿ ಹಾಕ್ಕೊಳ್ಳೋಣ ರೀ. ಇದಕ್ಕೆ ಬಿಸಿ ಚಪಾತಿನೇ ಬೇಕಂತೀನಲ್ಲ ರೀ. ನೀವು ಚಪಾತಿ ಉಳಿದಿರ್ತಾವಲ್ಲ, 1-2 ಚಪಾತಿ ಮಿಕ್ಕಿದಾಗ ಈ ಥರ ಮಕ್ಕಳಿಗೆ ನೀವು ಮಾಡಿಕೊಡ್ಬೋದು ರೀ. ಚೆನ್ನಾಗಿರುತ್ತೆ. ದೊಡ್ಡವ್ರಿಗಾದರೆ ನೀವು ಇದಕ್ಕೆ ಟೊಮೆಟೊ ಸಾಸ್ನ ಯೂಸ್ ಮಾಡಿಕೊಂಡು ಮಾಡಿಕೊಡ್ಬೋದು ರೀ. ಸಾಯಂಕಾಲ ತಿನ್ನೋಕೆ ಚಲೋ ಇರುತ್ತೆ ರೀ ಇದು. ಇವಾಗ ಎರಡೂ ಕಡೆಯೂ ಒಂದೊಂದು ನಿಮಿಷದಷ್ಟು ಬೇಯಿಸ್ಕೊಳ್ಳೋಣ ರೀ ಇದನ್ನು. ಈ ಥರ ಎರಡೂ ಕಡೆಯೂ ಸರಿಯಾಗಿ ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊತೀನಿ ರೀ ನಾನು. ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಹಾಕ್ಕೊಂಡಿರಿ. ಇವಾಗ ಪ್ಲೇಟಿಗೆ ಹಾಕ್ಕೊಂಡು ಇದ್ರ ಮೇಲೆ ನಾವು ತರಕಾರಿ ತೊಗೊಂಡಿರ್ತೀವಲ್ಲ ರೀ, ಅದನ್ನೆಲ್ಲ ಹಾಕ್ಕೊಳ್ಳೋಣ ರೀ ಇದ್ರ ಮೇಲೆ. ಈ ಥರ ಉದ್ದಕ್ಕೆ ಹಾಕೋರಿ. ಸೆಂಟ್ರಲ್ಲಿ ಕ್ಯಾಬೇಜ್ ಹಾಕ್ಕೊಂಡಿನಿ ರೀ. ಇವಾಗ ಇದಕ್ಕೆ ಕ್ಯಾರೆಟ್ ಹಾಕ್ಕೊತೀನಿ ರೀ. ಆಮೇಲೆ ಇದಕ್ಕೆ ಸೌತೆಕಾಯಿ ಹಾಕ್ಕೊಳಕೊಂತೀನಿ ರೀ. ಇದನ್ನು ಒಂದ್ಸಲ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗಾಗಿದೆ ಅಂತ ಹೇಳ್ರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊಳಕೊಂತೀನಿ ರೀ. ಇವಾಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಮೆಣಸಿನ ಪುಡಿನ ಮೇಲೆ ಉದುರಿಸ್ಕೊಳ್ಳ್ರಿ. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ನಾನು ಟೊಮೆಟೊ ಸಾಸ್ ಹಾಕ್ಕೊತೀನಿ ರೀ. ನಾನು ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ, ಸೊ ಅದಕ್ಕೆ ನಾನು ಟೊಮೆಟೊ ಸಾಸ್ ಅಷ್ಟು ಹಾಕ್ಕೊಡಕೊಂತೀನಿ ರೀ. ನೀವು ದೊಡ್ಡವ್ರಿಗಾದರೆ ರೆಡ್ ಚಿಲ್ಲಿ ಸಾಸ್ ಕೂಡ ನೀವು ಬಳಸ್ಕೋಬೋದು ರೀ. ಖಾರ ಚಲೋ ಇರುತ್ತೆ ರೀ. ಇದು ನನ್ನ ಮಗನ ಫೇವ್ರೇಟ್ ಅಂತಲೇ ಹೇಳ್ಬೋದು ರೀ ಇದು. ಇವಾಗ ನೋಡಿರಿ ರೆಡಿ ಆಯಿತು ಎಗ್ ರೋಲು. ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗಿದೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಹೆಂಗಾಗಿದೆ ಅಂತ ಹೇಳ್ರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಥ್ಯಾಂಕ್ ಯು.